ವಾದಿರಾಜಯತೀಂದ್ರಕೃತ ಸುಂದರಕಾಂಡ. ಸುಂದರಕಾಂಡದ ಪಾರಾಯಣದಿಂದ ಸಿಗುವ ಫಲಗಳು ಮತ್ತು ಸುಂದರಕಾಂಡದ ಶ್ಲೋಕಗಳು ಮತ್ತು ಅದರ ಅರ್ಥ ತಿಳಿದುಕೊಳ್ಳೋಣ. ಸುಂದರಕಾಂಡದ ಪಠಣದಿಂದ ಮತ್ತು ಹನುಮಂತನ ಅನುಗ್ರಹದಿಂದ ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಅಡೆತಡೆಗಳು ನಿವಾರಣೆಯಾಗಿ ಸ್ಥಗಿತಗೊಂಡ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಶಾಂತಿ ಹಾಗೂ ನೆಮ್ಮದಿ ದೊರೆಯುತ್ತದೆ ಮತ್ತು ರೋಗಗಳಿಂದ ರಕ್ಷಣೆ ಸಿಗುತ್ತದೆ. ಇದನ್ನು ನಿತ್ಯ ಪಠಿಸುವುದರಿಂದ ಜೀವನದಲ್ಲಿ ಸುಂದರ ಬದಲಾವಣೆಗಳು ಬರುತ್ತವೆ ಹಾಗೂ ಇದು ಮೋಕ್ಷ ಮಾರ್ಗವೆಂದು ನಂಬಲಾಗಿದೆ. ಶನಿವಾರದಂದು ವಿಶೇಷವಾಗಿ ಪಠಿಸುವುದು ಶುಭ. ಆತ್ಮವಿಶ್ವಾಸ ಕುಂದಿದಾಗ ಅಥವಾ ಕೆಲಸಗಳು ನಿಂತಾಗ ಪಠಿಸಬಹುದು. ರಾಮನವಮಿ, ನವರಾತ್ರಿ, ಹುಟ್ಟುಹಬ್ಬ ಇತ್ಯಾದಿ ಸಂದರ್ಭಗಳಲ್ಲಿಯೂ ಪಠಿಸಬಹುದು. 40 ವಾರಗಳ ಕಾಲ ನಿರಂತರ ಪಠಿಸುವುದರಿಂದ ಜೀವನದಲ್ಲಿ ದೊಡ್ಡ ಬದಲಾವಣೆ ತರುತ್ತದೆ. ಇಡೀ ಸುಂದರಕಾಂಡವನ್ನು ಒಂದು ದಿನದಲ್ಲಿ ಅಥವಾ ನಿಯಮಿತ ದಿನಗಳಲ್ಲಿ ವಿಂಗಡಿಸಿ ಓದಬಹುದು. ಸುಂದರಕಾಂಡದ ಶ್ಲೋಕಗಳು ಮತ್ತು ಅದರ ಅರ್ಥ ತಿಳಿದುಕೊಳ್ಳೋಣ. ಸುಂದರಕಾಂಡದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಪುನಶ್ಚ ಮಂತ್ರಿಪುತ್ರಕಾನ್ ಸರಾವಣ ಪ್ರಚೋದಿತಾನ್ ಮಮರ್ಧ ಸಪ್ತಪರ್ವತ ಪ್ರಭಾನ್ ವರಾಭಿರಕ್ಷಿತಾನ್. ಅರ್ಥ. ಬಳಿಕ ರಾವಣನಿಂದ ಪ್ರೇರಿತರಾಗಿ ಬಂದ 7 ಜನ ಮಂತ್ರಿಕುಮಾರರನ್ನು ವರಬಲದಿಂದ ಮದಿಸಿ ರಕ್ಷಿತರೆಂದು ತಿಳಿದು ಪರ್ವತಾಕಾರವಾಗಿ ಕಾಣುವ ಆ ಮಂತ್ರಿಪುತ್ರನನ್ನು ಹನುಮಂತನು ತನ್ನ ಪಾದದಿಂದ ತುಳಿದು ಕೊಂದನು. ಬಲಾಗ್ರಗಾಮಿನಸ್ತಥಾ ಸಶರ್ವವಾಕ್ ಸುಗರ್ವಿತಾನ್ ನಿಹತ್ಯ ಸರ್ವರಾಕ್ಷಸಾಂ ತೃತೀಯ ಭಾಗಮಕ್ಷಿಣೋತ್. ಅರ್ಥ. ಶಂಕರ ವರಪ್ರಸಾದದಿಂದ ಗರ್ವಿತರಾದ ಮಹಾಬಲಶಾಲಿಗಳಾದ ರಾಕ್ಷಸರನ್ನು ಹನುಮಂತನು ಕೊಂದು ಬಿಸಾಡಿದನು. ಹೀಗೆ ರಾವಣನ ಸೈನ್ಯದಲ್ಲಿ 1/3 ಭಾಗದಷ್ಟು ರಾಕ್ಷಸರನ್ನು ಆಂಜನೇಯನು ನಾಶಗೊಳಿಸಿದನು. ಅನೌಪಮಂ ಹರೇರ್ಬಲಂ ನಿಶಮ್ಯ ರಾಕ್ಷಸಾಧಿಪಃ ಕುಮಾರಮಕ್ಷಮಾತ್ಮನಃ ಸಮಂ ಸುತಂ ನಯೋಜಯತ್. ಅರ್ಥ. ಅಸಮಾನ ವೀರನಾದ ಕಪಿಯ ಪರಾಕ್ರಮವನ್ನು ಕೇಳಿದ ರಾಕ್ಷಸೇಂದ್ರನು ತನಗೆ ಬಲದಲ್ಲಿ ಸಮಾನನಾದ ಅಕ್ಷಕುಮಾರನನ್ನು ಯುದ್ಧಕ್ಕೆ ಕಳುಹಿಸಲು ಸಿದ್ಧಗೊಳಿಸಿದನು. ಸರ್ವಲೋಕ ಸಾಕ್ಷಿಣಃ ಸುತುಂ ಶರೈರ್ವವರ್ಷಃ ಶಿತೈರ್ವರಾಸ್ತ್ರಮಂತ್ರಿತೈರ್ನ ಚೈನಮಭ್ಯಚಾಲಯಾತ್. ಅರ್ಥ. ರಾವಣ ಕುಮಾರನಾದ ಅಕ್ಷಕುಮಾರನು ತೀಕ್ಷ್ಣವಾದ ಉತ್ತಮ ಅಸ್ತ್ರಮಂತ್ರಗಳಿಂದ ಮಂತ್ರಿತವಾದ ಬಾಣಗಳನ್ನು ವಾಯುಪುತ್ರನಾದ ಹನುಮಂತನ ಮೇಲೆ ವರ್ಷಧಾರೆಯಂತೆ ಬಿಟ್ಟನು. ಆದರೂ ಆ ಅಸ್ತ್ರಗಳಿಗೆ ಹನುಮಂತನನ್ನು ಏನೂ ಮಾಡಲಾಗಲಿಲ್ಲ. ಸಮಂಡಮಧ್ಯಕಾಸುತಂ ಸಮೀಕ್ಷ್ಯ ರಾವಣೋಪಮಂ ತೃತೀಯ ಏಷ ಚಾಂಶಕೋ ಬಲಸ್ಯ ಹೀತ್ಯಚಿಂತಯತ್. ಅರ್ಥ. ಆಗ ಹನುಮಂತನು ರಾವಣ ಪುತ್ರನಾದ ಅಕ್ಷಕುಮಾರನನ್ನು ನೋಡಿ ಅವನು ರಾವಣನ ಬಲದಲ್ಲಿ 1/3 ಭಾಗದಷ್ಟು ಬಲವುಳ್ಳವನೆಂದು ತಿಳಿದನು. ಮುಂದಿನ ಭಾಗದಲ್ಲಿ ಸುಂದರಕಾಂಡದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.